ನಾವೀಗ ಕಾಡಿನೊಳಗಿದ್ದೇವೆ. ಇಲ್ಲಿ ವಿಶಿಷ್ಟವಾದ ಪೂಜೆಯೊಂದು ನಡೆಯುತ್ತಿದೆ. ಗುಂಪು ಗುಂಪಾಗಿ ಕುಳಿತು ಈ ಪೂಜೆಯ ಸೊಬಗನ್ನು ನಾವು ಕಣ್ತುಂಬಿಕೊಳ್ಳುತ್ತಿದ್ದೇವೆ. ಅದೇ ಬಲಿ ಪೂಜೆ. ಇದು ನಡೆಯುತ್ತಿರುವುದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಕುಂದುರ್ಗಿ ಪಂಚಾಯತ ವ್ಯಾಪ್ತಿಯ ಭರತನಹಳ್ಳಿ ಎಂಬ ಊರಿನ ದಟ್ಟ ಕಾಡಿನೊಳಗೆ. ಹಿಂದೆ ಇಲ್ಲಿ ಭಕ್ತರು ಕೋಳಿ, ಕುರಿ, ಕೋಣಗಳನ್ನು ಕಡಿದು ದೇವರಿಗೆ ಬಲಿ ಕೊಡುತ್ತಿದ್ದರು. ಅಂದರೆ ಇಲ್ಲಿ ಒಂದು ವಾಮಾಚಾರ ಪದ್ಧತಿಯಂತೆ ಪೂಜೆಗಳು ನಡೆಯುತ್ತಿದ್ದವು. ಆದರೆ ಇದೀಗ ವೈದಿಕ ಪದ್ಧತಿಯಂತೆ ಇಲ್ಲಿನ ಎಲ್ಲ ಪೂಜೆಗಳು ನಡೆಯುತ್ತಿವೆ. ಅದಕ್ಕೆ ಅನುಗುಣವಾಗಿಯೇ ಭಕ್ತರು ಕೂಡ ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ, ಹೂವುಗಳನ್ನು ತಂದು ಒಪ್ಪಿಸುತ್ತಾರೆ. ಬ್ರಾಹ್ಮಣರು ಕಾಡಿನ ಈ ಪ್ರದೇಶವೆಲ್ಲ ವ್ಯಾಪಿಸುವಂತೆ ಮಂತ್ರಗಳನ್ನು ಹೇಳುತ್ತಾರೆ. ಘಂಟಾನಾದದೊಂದಿಗೆ ಧೂಪ ದೀಪಾದಿಗಳಿಂದ ಪೂಜೆ ಸಲ್ಲಿಸುತ್ತಾರೆ. ಇಲ್ಲಿ ದಿನವೂ ಪೂಜೆ ನಡೆಯುವುದಿಲ್ಲ, ವರ್ಷಕ್ಕೊಮ್ಮೆಯೂ ನಡೆಯುವುದಿಲ್ಲ. ಬದಲಾಗಿ 5 ವರ್ಷಕ್ಕೊಂದು ಸಲ ಪೂಜೆ ನಡೆಯುತ್ತದೆ. ಅದು ಜಾತ್ರೆ ನಡೆಯುವ ವರ್ಷ ಮಾತ್ರ ನಡೆಯುತ್ತದೆ. ಜಾತ್ರೆ ನಡೆಯದೇ ಇದ್ದರೆ ಅದೂ ಇಲ್ಲ. ಇದು ಹಿಂದಿನಿಂದ ಜನರು ರೂಢಿಸಿಕೊಂಡು ಬಂದ ಪದ್ಧತಿಯಾಗಿದೆ. ಪಶು ಪಕ್ಷಿಗಳ ಸಂರಕ್ಷಣೆ, ವನಗಳ ಸಂರಕ್ಷಣೆ, ಆರೋಗ್ಯದ ರಕ್ಷಣೆ, ವಿದ್ಯಾ ಬುದ್ಧಿಯ ಪರಿಪೂರ್ಣವಾದಂತಹ ಜ್ಞಾನ ಮಾರ್ಗ ಈ ಒಂದು ಅನಾದಿಯಿಂದ ನಡೆದು ಬಂದಂಥ ಸಂಸ್ಕಾರಯುತವಾದಂಥ ಹಿರಿಯರು ನಡೆಸಿಕೊಂಡು ಬಂದಂಥ ಈ ಒಂದು ಕ್ಷೇತ್ರದಲ್ಲಿ ಕೋಟೆಯ ಭೂತ, ನಾಗಸಹಿತನಾದಂತಹ ಭೂತರಾಜ, ಕ್ಷೇತ್ರಪಾಲ, ಇವನಲ್ಲಿ ನಾವೆಲ್ಲ ನಮ್ಮ ನಾಡಿನ ಸನಾತನ ಧರ್ಮದ ಸಂರಕ್ಷಣೆ, ನಮ್ಮೆಲ್ಲರ ಒಳಿತಿಗಾಗಿ ಕೊನೆಯದಾಗಿ ಒಂದು ಪ್ರಾರ್ಥನಾ ಶ್ಲೋಕ ಇದೆ. ಅದನ್ನು ಪುರೋಹಿತರ ಮುಖೇನ ಹೇಳಿಸ್ತೀವಿ. ತಾವೆಲ್ಲರೂ ಅದನ್ನು ಕೇಳಿಕೊಂಡು ಕಾಯ ವಾಚ ಮನಸ ನಮ್ಮೆಲ್ಲರಿಗೂ ಸದ್ಬುದ್ಧಿಗಳನ್ನು, ಸತ್ಕಾಮನೆಗಳನ್ನು, ನಮ್ಮ ಕುಟುಂಬದ ಸಂರಕ್ಷಣೆಯನ್ನು ಮಾಡಿ ನಮ್ಮ ಕುಟುಂಬ, ನಮ್ಮ ಗ್ರಾಮ, ನಮ್ಮ ದೇಶ, ನಮ್ಮ ನಾಡು ಪರಿಪೂರ್ಣವಾದಂಥ ಸನಾತನವಾದಂಥ ಧರ್ಮದಲ್ಲಿ ಬೆಳೆಯಲಿ, ನಮಗೆಲ್ಲ ಜಾಗೃತವಾದಂಥ ಶಕ್ತಿಯನ್ನು ಕುಟುಂಬದ ಸಂರಕ್ಷಣೆ ಮಾಡಲಿ ಅಂತೇಳಿ ಎಲ್ಲ ಭಕ್ತರು ಕೇಳಿಕೊಳ್ಳಿ ಅಂತೇಳಿ ಪ್ರಾರ್ಥನೆಯನ್ನು ಪ್ರಾರಂಭ ಮಾಡ್ತೇವೆ. ಸಮಾಗತಾಃ ನಗರೆ ವಾ ಅಥವೆ ಗ್ರಾಮೆ ಶಟವ್ಯಾಂ ಸರಿತಃ ತಟೆ ವಾಪಿ ಕೂಪೇಷು ವೃಕ್ಷೇಷು ಸ್ಮಶಾನೇಷು ಚತುಷ್ಪದೇ ನಾನಾ ರೂಪಧರಾಃ ಯಾಶ್ಚ ಬಹು ರೂಪಧರಾಃ ಚಯಾಃ ತಸ್ಮಾತ್ ಸರ್ವಾಃ ಸಂತುಷ್ಟಾಃ ಬಲಿಂ ಗೃಹ್ಣಂತು ಮೇ ಸದಾ. ಮುಂದೆ ಬಲಿ ಕಾರ್ಯ ನಡೆಯುವಾಗ ಬಲಿ ಸಮರ್ಪಿಸುವವರನ್ನು ಹೊರತುಪಡಿಸಿ ಬೇರೆಯವರು ಇರಬಾರದೆಂಬುದೊಂದು ರೂಢಿಗತವಾದ ಸಂಗತಿ. ಹಾಗಾಗಿ ಉಳಿದವರೆಲ್ಲ ಇಲ್ಲಿಂದ ಹೊರಟು ಬಿಡುತ್ತಾರೆ. ನಂತರ ಭಯ ಭಕ್ತಿಗಳಿಂದ ಬಾಲೆಲೆ ಹಾಸಿ, ಚೆರು ಚೆಲ್ಲಿ, ಬೂದಿಗುಂಬಳದ ಹೂವುಗಳನ್ನು ಹಾಕಿ, ಕುಂಕುಮ ಹರಡಿ, ಉರಿಯುವ ದೊಂದಿಗಳನ್ನು ಊರುತ್ತಿರುವುದು ಶಿವನ ಗಣಗಳಲ್ಲಿ ಪ್ರಮುಖನಾದ ಭರತನಹಳ್ಳಿ ಕೋಟೆ ಭೂತನಿಗೆ.